ನ್ಯೂಸ್ ಅಟ್ ಸಿಎನ್ಹಳ್ಳಿ. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು ಸಿಪಿ ನಂದೀಶ್ ಭಟ್ಲೇರಿ. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ 2/10/2023 ಸೋಮವಾರ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಆವರಣದಲ್ಲಿ ಬೆಳಗ್ಗೆ 10:30 ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಮೇಲ್ನಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ಏರ್ಪಡಿಸಲಾಯಿತು. ಇದರ ಅಂಗವಾಗಿ ಶಾಲಾ ಆವರಣದಲ್ಲಿ ಶ್ರಮದಾನ ಕಾರ್ಯಕ್ರಮ ಹಾಗೂ ಗಾಂಧಿ ಅರಿವಿನ ಪಯಣ ತಾಲೂಕು ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮ ಮಾಲೆ ಸಮಾರಂಭವನ್ನು ಉದ್ಘಾಟಿಸಲಾಯಿತು. ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ಸಮ್ಮೇಳನ ಡಾಕ್ಟರ್ ತಿಮ್ಮನಹಳ್ಳಿ ಮಹಾತ್ಮ ಗಾಂಧಿ ಅವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಪುಷ್ಪಾರ್ಚನೆಯೊಂದಿಗೆ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಪ್ರಾರಂಭ ಮಾಡುತ್ತಾರೆ. ಸಿಟಿ ಮುದ್ದುಕುಮಾರ್ ಅಪರ ನಿರ್ದೇಶಕರು ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಇವರು ನಡೆಸಿಕೊಟ್ಟರು. ಸಮಾರಂಭದ ಅಧ್ಯಕ್ಷತೆಯನ್ನು ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಶ್ರೀ ಸತೀಶ್ ಕೆ ಎನ್ ಪ್ರಾಂಶುಪಾಲರು ನಡೆಸಿಕೊಟ್ಟರು. ಹಾಗೂ ಈ ಒಂದು ಸಮಾರಂಭದಲ್ಲಿ ಹಿರಿಯ ಗಾಂಧಿವಾದಿ ಮತ್ತು ಸ್ವತಂತ್ರ ಹೋರಾಟಗಾರರಾದ ಶ್ರೀ ಜೋಡಿ ಕಲ್ಲಳ್ಳಿಯ ಶಿವಪ್ಪನವರಿಗೆ ಸನ್ಮಾನವನ್ನು ನೀಡಲಾಯಿತು. ಮತ್ತು ಈ ಸಮಯದಲ್ಲಿ ಶ್ರೀ ಎಂ ಎಸ್ ರವಿಕುಮಾರ್ ಕಟ್ಟೆಮನೆ ಅಧ್ಯಕ್ಷರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಇವರು ಆಶಯ ನುಡಿಗಳನ್ನು ನುಡಿದರು. ಹಾಗೂ ಈ ಸಮಯದಲ್ಲಿ ನಗರ ಕಸಬಾ ಹೋಬಳಿಯ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸಿ ಎಚ್ ಗಂಗಾಧರ್ ಮಗ್ಗದಮನೆಯವರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಘಟಕದ ಸಂಚಾಲಕಿಯಾದ ವರಮಹಾಲಕ್ಷ್ಮಿಯವರು, ಉಪಾಧ್ಯಕ್ಷರಾದ ಮಂಜುನಾಥರವರು, ಸಿ ಪಿ ನಂದೀಶ್ ಭಟ್ಲೇರಿಯವರು, ಪ್ರಧಾನ ಕಾರ್ಯದರ್ಶಿಗಳಾದ ರವಿಕುಮಾರ್ ಅವರು ಇತ್ಯಾದಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ವಸತಿ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರು ಮತ್ತು ಸಾರ್ವಜನಿಕರು ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ವರಮಹಾಲಕ್ಷ್ಮಿ ಅವರು, ಮಹಿಳಾ ಘಟಕದ ಪ್ರಧಾನ ಸಂಚಾಲಕರು, ಇವರಿಗೂ ಕೂಡ ಎಲ್ಲ ಶಿಕ್ಷಕರ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ತುಂಬಾ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಎಲ್ಲ ಕನ್ನಡ ತಾಲೂಕು ಪರಿಷತ್ತಿನ ಸದಸ್ಯರಿಗೂ ಕೂಡ ಹಾಗೂ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೆ, ನಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಗೂ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಆತ್ಮಕಥೆ ಇದು. ಇದನ್ನ ಕನ್ನಡಕ್ಕೆ ಗುರು ರಾಮಸ್ವಾಮಿ ಅಯ್ಯಂಗಾರವರು ಅನುವಾದ ಮಾಡಿದ್ದಾರೆ. ಅದೇ ರೀತಿ ಎಲ್ಲರ ಗಾಂಧಿ ನಮ್ಮ ತಾಲೂಕಿನ ಹೆಸರಾಂತ ವಿಮರ್ಶಕರಾದಂಥ ನಟರಾಜ್ ಉಳಿಯಾರ್ ಅವರು ಬರೆದಿರುವಂಥ ಮಹತ್ವವಾದಂಥ ಪುಸ್ತಕ ಗಾಂಧೀಜಿ ಅವರ ಬಗ್ಗೆ, ಮತ್ತೆ ಇನ್ನೊಂದು ಗಾಂಧಿ ಕಥನ ಇದು. ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಮ್ಮನ್ನು ಮುನ್ನಡೆಸಿರ್ತಕ್ಕಂತಹ ಈ ನಾಡಿನ ಚಿಂತಕರು, ಈ ಭಾಗದ ಒಂದು ಸಂವೇದನೆಯ ಪ್ರತಿಪಾದಕರು ಆಗಿರ್ತಕ್ಕಂತಹ ಡಾಕ್ಟರ್ ತಿಮ್ಮನಹಳ್ಳಿ ವೇಣುಗೋಪಾಲ್ ಸರ್ ಅವರೇ ನಮ್ಮೆಲ್ಲರಿಗೂ ಹಿರಿಯರು, ಮಾರ್ಗದರ್ಶಕರು. ಮತ್ತು ಅವರ ಕಾಲದಲ್ಲೇ ಈ ಶಾಲೆ ಪ್ರಾರಂಭ ಆಗಿದ್ದು. ಅವರು ಇಲ್ಲಿ ತುಮಕೂರಿನಲ್ಲಿ ಹಿಂದುಳಿದ ವರ್ಗದ ಡಿಒ ಆಗಿದ್ದಾಗ, ಹಿಂದುಳಿದ ವರ್ಗ ಇಲಾಖೆ ಡಿಒ ಆಗಿದ್ದಾಗ ಈ ಶಾಲೆ ಪ್ರಾರಂಭ ಆಯಿತು. ಮತ್ತು ಅವರು ಹೇಳಾಗೆ ನೂರಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರು ಒಂದು ದೊಡ್ಡ ಆಸರೆಯನ್ನು ಕಲ್ಪಿಸಿಕೊಟ್ಟಂಥವರು ನಮ್ಮೆಲ್ಲರ ಹಿರಿಯ. ಒಂದು ಎರಡನೇದಾಗಿ ಈ ಇಬ್ಬರು ಮಹನೀಯರುಗಳಿಗೆ ಪುಷ್ಪವನ್ನು ಸಲ್ಲಿಸುವ ಮೂಲಕ, ಗೌರವವನ್ನು ಸಲ್ಲಿಸುವ ಮೂಲಕ ಒಂದು ರೀತಿ ಆರಂಭಿಕ ಚಾಲನೆ ಸಿಕ್ಕಿದೆ. ಅದರ ಜೊತೆಯಲ್ಲಿ ಅದರಷ್ಟೇ ಮಹತ್ವದ್ದಾಗಿರ್ತಕ್ಕಂಥ ಗಾಂಧೀಜಿಯವರ ಚಿಂತನೆಗಳನ್ನು, ಅವರ ಚಿಂತನೆಗಳು ಮುಪ್ಪರಿಗೊಂಡಿರ್ತಕ್ಕಂಥ ಅವರ ವಿಚಾರಗಳನ್ನು ಸಮಾಜಕ್ಕೆ ಪಸರಿಸುವಂತಹ ಕೃತಿಗಳನ್ನು, ಗಾಂಧೀಜಿಯನ್ನು ಕುರಿತಂತಹ ಕೃತಿಗಳನ್ನು ಒಂದು ಅನಾವರಣ ಮಾಡುವ ಮೂಲಕ, ನಿಮಗೆ ಪರಿಚಯಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ನಾವೀಗಾಗಲೇ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ನೀವೆಲ್ಲರೂ ಅದನ್ನು ಆಗು ಮಾಡಿದ್ದೀವಿ. ಇಂತಹ
ನಮ್ಮ ಮುರಾರ್ಜಿ ದೇಸಾಯಿ ವಸ್ತುಶಾಲೆ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಪ್ರೀತಿಯ ಸ್ವಾಗತವನ್ನ ಈ ವೇದಿಕೆಗೆ ಬಯಸ್ತಾ ಇದೀವಿ। ಪ್ರಶ್ನೆನ ಸಭೆ ಮುಂದೆ ಅವರು ಇಟ್ರು, ನನ್ನ ಮನಸ್ಸಲ್ಲೂ ಕೂಡ ಅದೇ ಇದೆ। ಯಾಕೆ ಅಂತಂದ್ರೆ ನಾನು ಇದನ್ನ ಎರಡು ಭಾಗವಾಗಿ ವಿಂಗಡಿಸ್ತೀನಿ। ಇಂದಿನ ಮಕ್ಕಳು ಮತ್ತು ಇಂದಿನ ಯುವಕರಿಗೆ ಅದು ಅಪ್ರಸ್ತುತ ಅನ್ನೋ ರೀತಿ ಭಾಸವಾಗ್ತಾ ಇದೆ। ಹಿರಿಯರಿಗೆ ಯಾವತ್ತೂ ಪ್ರಸ್ತುತ ಅನ್ನೋದು ಅವ್ರ ಮನಸ್ಸಿನಲ್ಲಿ ಮಾತ್ರ ಇದೆ, ಆಚರಣೆಯಲ್ಲಿ ಇಲ್ಲ। ಹೀಗಾಗಿ ಇದು ನಾವು ಮುಖ್ಯವಾಗಿ ಗಮನ ಕೊಡಬೇಕಾಗಿರೋದು ಯುವಕರು ಮತ್ತು ಮಕ್ಕಳಾಗಿರೋದ್ರಿಂದ ಇದು ಇವತ್ತು ಅಪ್ರಸ್ತುತ ಅನ್ನೋ ಮನೋಭಾವ ತಲುಪಿದೆ। ಆ ಮನೋಭಾವನ ತೊಡೆದಾಕಬೇಕು ಅನ್ನೋದಕ್ಕೆ ನಾವು ಈ ಗಾಂಧಿ ಅರಿವಿನ ಯಾನ ಅಂತ ನೀವೇನು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀರಾ ಇದು ಉತ್ತರವಾಗಬಲ್ಲದು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ। ಹಾಗಾಗಿ ಈ ಕಾರ್ಯಕ್ರಮದ ಆಲೋಚನೆ ಮಾಡಿ ಈ ಕಾರ್ಯಕ್ರಮನ ಮಕ್ಕಳಿಂದ ಪ್ರಾರಂಭ ಮಾಡಿದ್ದಾರೆ। ಇದು ನಿಜವಾಗಿಯೂ ಒಂದು ಒಳ್ಳೆ ಆರಂಭ। ಈ ಆರಂಭಕ್ಕೆ ಕಾರಣೀಭೂತರಾದಂಥ ಸರ್ವರಿಗೂ ನನ್ನ ಸಾಷ್ಟಾಂಗ ಸಂತೋಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಒಪ್ಪಿ ಈ ಒಂದು ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತದೆ, ಅವರಲ್ಲಿ ಒಂದು ಹೊಸ ಪ್ರೇರೇಪಣೆಯನ್ನು ಮೂಡ್ತದೆ ಅಂತಕ್ಕಂತಹ ಉದ್ದೇಶವನ್ನು ಇಟ್ಕೊಂಡು ನಾನು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಿಕ್ಕೆ ನಾನು ಕೂಡ ಒಪ್ಪಿಗೆಯನ್ನು ಸೂಚಿಸಿ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ ತನ್ಮಯತೆಯಿಂದಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ರೂಪಣೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವೇದಿಕೆಯಲ್ಲಿ ಆಸೆ ನೀಡಿರ್ತಕ್ಕಂತಹ ಎಲ್ಲ ಗಣ್ಯರನ್ನು ನಾನು ವಂದಿಸ್ತಾ ಮುಖ್ಯವಾಗಿ ನಮ್ಮ ಹಿರಿಯರು ಗಾಂಧಿವಾದಿಗಳು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಶಾಲೆಗೆ ಬಂದಿರತಕ್ಕಂಥದ್ದು ನಿಜವಾಗ್ಲೂ ನಮ್ಮ ಸುದೈವ ಅಂತ ನಾನು ಭಾವಿಸ್ತೇನೆ। ಇಂತಹ ಹಿರಿಯರ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ಒಂದು ಕಾಲ ಧೂಳು ನಮ್ಮ ಶಾಲೆ ನಾಯಕರಲ್ಲಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಇಂಥದೇ ವಾರ್ತೆಗಳನ್ನು ನೀವು ಕೇಳಬೇಕಿದ್ದಲ್ಲಿ ದಯವಿಟ್ಟು News@CNHLLI ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ। ಧನ್ಯವಾದಗಳು।